ತುಂಬ ದಿನಗಳಿಂದ ಕೇಳ್ತಿದ್ದಂಥದ್ದು ಇದು ವಿಡಿಯೋ, ಫ್ರಿಡ್ಜ್ ಆರ್ಗನೈಸೇಷನ್ ವಿಡಿಯೋನ ನನಗೆ ತೋರಿಸಿ ಅಂತ. ಆಲ್ಮೋಸ್ಟ್ ಮನೆ ಟೂರ್ ಮಾಡಿದಾಗಲೇ ಕೇಳಿದ್ರಿ, ಒಂದು 6 ಮಂತ್ಸ್ ಬ್ಯಾಕೇನೆ. ಸೊ ಇವತ್ತು ಅದಕ್ಕೆ ಕಾಲ ಕೊಟ್ಟು ಬಂದಿದೆ. ಸೊ ತೋರಿಸ್ಲಾ ಫ್ರಿಡ್ಜ್ ಆರ್ಗನೈಸೇಷನ್ ಹೇಗೆ ಮಾಡಿದ್ದೀನಿ ಅಂತ? ಬನ್ನಿ, ಇನ್ನು ತಡ ಮಾಡೋದು ಬೇಡ, ತೋರಿಸ್ತೀನಿ. ಹಾಗೆ ಹೇಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಹಾಗೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರಿಡ್ಜ್ ಆರ್ಗನೈಸೇಷನ್ನ. ಸೊ ಆಲ್ಮೋಸ್ಟ್ ನಮ್ಮ ಕರ್ನಾಟಕದಲ್ಲೆಲ್ಲ ಆಲ್ಮೋಸ್ಟ್ ಒಂದು 90-95% ಹೆಂಗಸರು ಇದೇ ರೀತಿಯಾಗಿ ಆರ್ಗನೈಸ್ ಮಾಡ್ಕೊಂಡಿರ್ತಾರೆ ಅಂತ ನನ್ನ ಭಾವನೆ. ನೀವೆಲ್ಲ ಮನೆಯಲ್ಲಿ ಹೇಗೆಲ್ಲ ಮಾಡ್ಕೊಂಡಿದ್ದೀರಾ ಅನ್ನೋದನ್ನ ತಿಳಿಸಿ. ಸೊ ಬನ್ನಿ ಇನ್ನು ಸ್ಟಾರ್ಟ್ ಮಾಡೋಣ. ಸೊ ಇದು ಡೋರ್. ಸೊ ಮೊದಲನೇದಾಗಿ ನಾನು ಡೋರ್ನಲ್ಲಿ ನೋಡಿ ಈ ರೀತಿಯಾಗಿ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಏನೇನಿದೆ ಅಂತ ನೋಡೋಣ ಬನ್ನಿ. ಸೊ ಡೋರ್ನಲ್ಲಿ ಮೊದಲನೇದಾಗಿ ಎಲ್ಲರ ಮನೆಯಲ್ಲೂ ಇರುವಂಥದ್ದು ಇದು ಮೊಟ್ಟೆ. ಸೊ ನಾವು ಇಲ್ಲಿ ಮೊಟ್ಟೆನೇ ಇಡೋದು. ಆಲ್ಮೋಸ್ಟ್ ನಾನು ಹೊರಗಡೆನೇ ಇಡ್ತೀನಿ. ಇಲ್ಲಿ ಸ್ವಲ್ಪ ಇದ್ದಿದ್ದರಿಂದ ನಾನು ಇಲ್ಲಿ ಇಟ್ಟಿದ್ದೀನಿ. ಅದಾದ ನಂತರ ಇಲ್ಲಿ ಬಟರ್ ಸೆಕ್ಷನ್ ಇದು. ಯಾವಾಗಲೂ ಇಲ್ಲಿ ಬಟರ್ ಇದ್ದೇ ಇರುತ್ತೆ. ಬಟರ್ ಅಥವಾ ಸಿರಪ್ಸು. ಈಗ ತೆಗೆದ ತಕ್ಷಣವೇ ಈಗ ಸಿರಪ್ಸ್ ನೋಡೋದು ಬೇಡ ಅಂತ ಅಂದ್ಬಿಟ್ಟು ನಾನೀಗ ಬಟರ್ ಇಟ್ಟಿದ್ದೀನಿ. ಸೊ ಇಲ್ಲಿ ಗ್ರಾಸರೀಸ್ ಏನಪ್ಪ ನೀವು ಫ್ರಿಜ್ಜಲ್ಲಿ ಇಡ್ತೀರಾ ಅಂತ ನೀವು ಕೇಳ್ಬೋದು. ಸೊ ಹೌದು, ಫ್ರಿಜ್ಜಲ್ಲಿ ಇಡ್ತೀನಿ. ಯಾಕೆ ಅಂದರೆ ಹೊರಗಡೆ ಇಟ್ಟರೆ ಹುಳ ಬೀಳೋ ಚಾನ್ಸಸ್ ಇರುತ್ತೆ. ಹಾಗೆ ನಾವು ಒಂದೊಂದ್ಸಲಿ ನಾನು ಒಟ್ಟಿಗೆ ಕೆಲವೊಂದೊಂದು ಐಟಮ್ಸ್ಗಳನ್ನ ತರಿಸ್ಕೊತೀನಿ. ಲೈಕ್ ಈ ಬೇಳೆ ನೋಡಿ, ಒಟ್ಟಿಗೆ ಒಂದು 2 kg 1.5 kg ಆ ಥರ ತರಿಸ್ಕೊತೀನಿ. ಸೊ ಹಾಗಾಗಿ ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಬೇಳೆ ಕೈಗೆ ಏನೇನು ಬೇಕು ಅದನ್ನು ಇಲ್ಲಿ ಆರ್ಗನೈಸ್ ಮಾಡಿರ್ತೀನಿ ಗ್ರಾಸರೀಸ್ನ. ಇನ್ನು ಕೆಳಗಡೆ ವಿಷಯಕ್ಕೆ ಬರೋ ಹಾಗಿದ್ರೆ ಇಲ್ಲಿ ಸಿರಪ್ನ ಹೇಳಿದ್ನಲ್ಲ, ಯಾವಾಗೂ ಫಸ್ಟೇ ಇಟ್ಟಿರ್ತಿದ್ದೆ. ಇವತ್ತು ಚೇಂಜ್ ಮಾಡಿದ್ದೀನಿ ಜಾಗನ, ಕೆಳಗಡೆ ಇಟ್ಟಿದ್ದೀನಿ. ತೆಗೆದ ತಕ್ಷಣವೇ ಸಿರಪ್ಗಳನ್ನ ನೋಡೋದು ಬೇಡ ಅಂತ. ಹಾಗೆ ಇದು ಸೈಡ್ಸ್ ಸೆಕ್ಷನ್ ಅಂತಲೇ ಹೇಳ್ಬೋದು. ಇದು ಚಟ್ನಿ ಪುಡಿ, ಅದು ಚಟ್ನಿ, ದೋಸೆ ಚಪಾತಿಗೆ ಯೂಸ್ ಮಾಡುವಂತಹ ಚಟ್ನಿ ಪುಡಿ. ಹಾಗೆ ಮಕ್ಕಳಿಗೆ ಇಲ್ಲಿ ಹನಿನೂ ಇಡ್ತಿದ್ದೆ. ಹನಿ ಕೆಲವರು ಫ್ರಿಜ್ಜಲ್ಲಿ ಇಡಬೇಡಿ ಅಂತಾರೆ. ಸೊ ಹಾಗಾಗಿ ಇವಾಗ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಟೊಮೆಟೊ ಕೆಚಪ್ಪು ಹಾಗೆ ಜಾಮು ಎಲ್ಲ ಇಲ್ಲೇ ಇಡೋದು. ಹಾಗೆ ವೆರೈಟೀಸ್ ಆಫ್ ಪಿಕಲ್ಸು ಇನ್ನೂ 1-2 ವೆರೈಟಿ ಇಡ್ತೀನಿ, ಈಗ ಸದ್ಯಕ್ಕಿಲ್ಲ. ಸೊ ಇದಾದಮೇಲೆ ಇಲ್ಲಿ ವಿಷಯಕ್ಕೆ ಬರೋ ಹಾಗಿದ್ರೆ ಇದೇನು ಅನ್ನೋದನ್ನ ನೀವೇ ಹೇಳಬೇಕು, ಓಕೆನಾ? ನೆಕ್ಸ್ಟ್ ಕಮೆಂಟಲ್ಲಿ ಹೇಳಿ ಅಥವಾ ನೆಕ್ಸ್ಟ್ ಬ್ಲಾಗಲ್ಲಿ ಹೇಳಿ ಅಂತ ಹೇಳ್ತಾ, ಇದು ಬಟರ್. ದೇವ್ರ ಪೂಜೆಗೆ ನಾನು ನಂದಿನಿದು ಯೂಸ್ ಮಾಡೋದು ಬಟರು. ಇಲ್ಲ ಮನೇಲಿ ಮಾಡಿದ್ನೂ ಯೂಸ್ ಮಾಡ್ತೀನಿ. ಇದು ಸ್ವಲ್ಪ ಇದೆ, ಹಾಗಾಗಿ ಇದನ್ನ ಯೂಸ್ ಮಾಡ್ತೀನಿ. ಹಾಗೆ ಇದು ಕೋಲ್ಡ್ ವಾಟರು ಇಲ್ಲ ಮಜ್ಜಿಗೆ ಏನಾದರೂ ಇದರಲ್ಲಿ ಇಟ್ಟಿರ್ತೀನಿ. ಸೊ ಹಾಗೆ ಈ ಸೆಕ್ಷನಲ್ಲಿ ನಾನು ಜ್ಯೂಸು, ಫ್ರೂಟ್ ಜ್ಯೂಸು ಅಥವಾ ಮಜ್ಜಿಗೆ ಏನಾದರೂ ಇದರಲ್ಲಿ ಇಡ್ತೀನಿ. ಹಾಗೆ ವಾಟ್ರು ಏನಾದರೂ, ಈಗ ಸಮ್ಮರ್ ಟೈಮಲ್ಲಿ ವಾಟರ್ ಬೇಕೇ ಬೇಕು, ಫ್ರಿಜ್ ವಾಟರು. ಸೊ ಹಾಗಾಗಿ ಇದರಲ್ಲಿ ಈ ಜಾಗ ಏನಕ್ಕೆ ಬಿಟ್ಟಿರೋದು ಅಂದರೆ ನೀರಿಗೇ ಬಿಟ್ಟಿರೋದು. ಈಗ ಡೋರ್ ವಿಚಾರ ಆಯಿತು. ಈಗ ನೆಕ್ಸ್ಟು ಈ ಕಂಪಾರ್ಟ್ಮೆಂಟ್ಗೆ ಬರೋಣ. ಈ ಕಂಪಾರ್ಟ್ಮೆಂಟು ಬಂದು ಇಲ್ಲಿ ಮೇಯ್ನಾಗಿ ನಾನು ಜಾಸ್ತಿ ಏನೂ ಇಡಲ್ಲ, ಓಕೆನಾ? ಫಸ್ಟ್ ಬಂದು ಅದು ಲೈಟ್ ಬೀಳಲಿ ಅಂತಲೇ ನಾನು ಜಾಗ ಬಿಟ್ಬಿಟ್ಟಿರ್ತೀನಿ. ಸೊ ಇಲ್ಲೇನು ಇಡೋಕ್ಕೆ ಹೋಗಲ್ಲ. ಹಾಗೆ ಇದು ವೆಜಿಟೇಬಲ್ ಬಾಕ್ಸಸ್ಸು ನಾನು ರೀಸೆಂಟಾಗಿ ಇದು ಪರ್ಚೇಸ್ ಮಾಡಿದ್ದು, ನಿಮಗೆ ಗೊತ್ತೇ ಇದೆ. ಅದನ್ನ ಕೂಡ ನಾನು ಹೇಳಿದ್ದೀನಿ, ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡಿದ್ದು ಅಂತ. ಸೊ ಇದ್ರ ಬದಲು ನಾನು ಏನು ಮಾಡ್ತಿದ್ದೆ ಅಂತ ಅಂದರೆ ಕವರಲ್ಲಿ ಎತ್ತಿ ಇಡ್ತಿದ್ದೆ ಅಷ್ಟೇ. ಇದು ಫ್ರೂಟ್ಸು. ಇವಾಗ ಸದ್ಯಕ್ಕೇನು ಫ್ರೂಟ್ಸ್ ಇಲ್ಲ. ಫ್ರೂಟ್ ಸೆಕ್ಷನ್ ಇದು. ಫ್ರೂಟ್ಸ್ ಏನೇ ಫ್ರೂಟ್ ತಂದ್ರೂ ಇದರಲ್ಲೇ ಇಡೋದು ನಾನು. ಅದಾದ ನಂತರ ಈ ಸೆಕ್ಷನಲ್ಲಿ ಯಾವಾಗೂ ಏನಾದರೂ ಲೆಫ್ಟ್ ಓವರ್ ಇದ್ದರೆ, ಮೊಸರು, ಮಜ್ಜಿಗೆ, ಸಾಂಬಾರು, ಪಲ್ಯ ಏನೇ ಮಿಕ್ಕಿದ್ರೂ ನಾನು ಇಲ್ಲೇ ಇಡೋದು. ಇನ್ ಕೇಸ್ ಪಾತ್ರೆ ಏನಾದ್ರು ದೊಡ್ಡದಿತ್ತು ಅಂದರೆ ಇಲ್ಲಿಡ್ತೀನಿ. ಸೊ ಇವಾಗ ಏನಪ್ಪ ಇದೆ ಇಲ್ಲಿ ಅಂತ ಅಂದರೆ, ಇದು ಶುಂಠಿ, ಹಸಿಮೆಣಸಿನ್ಕಾಯಿ ಇದು ಒಂದರಲ್ಲಿದೆ. ಇದು ಮೊಸರನ್ನ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಬಿಡ್ತೀನಿ. ಅದಾದ ನಂತರ ಎಲ್ಲ ಇಂಡಿಯನ್ ಹೌಸ್ ವೈಫ್ ನಿಮಗಿದು ಗೊತ್ತೇ ಇರುತ್ತೆ ಏನಪ್ಪ ಇದು ಅಂತ, ಒಣಗಿ ಹೋಗಿರೋ ಒಂದು ಕರಿ ಲೀವ್ಸು. ಸೊ ಇದಾದಮೇಲೆ ಇದು ಬಂದರೆ ಕೊತ್ತಂಬರಿ ಸೊಪ್ಪು. ಸ್ವಲ್ಪ ಜಾಸ್ತಿನೇ ಇಟ್ಟಿರ್ತಿದ್ವಿ ಯಾವಾಗ್ಲೂ. ಈ ಟೈಮ್ ಮಾತ್ರ ಕಮ್ಮಿ ಇದೆ, ಅದಕ್ಕೋಸ್ಕರ ಚಿಕ್ಕ ಬಾಕ್ಸ್ನಲ್ಲಿ ಹಾಕಿ ಇಟ್ಟಿದ್ದೀನಿ. ಸೊ ಇದಾಯಿತು. ಇದಾದಮೇಲೆ ಇಲ್ಲಿ ಕೆಳಗಡೆ ವಿಷಯಕ್ಕೆ ಬರೋ ಹಾಗಿದ್ರೆ ಇದು ಹಾಲು ಹಾಗೆ
ಇದೇ ಜಾಗದಲ್ಲಿ ಸಾಂಬಾರು ಎಲ್ಲ ಇಲ್ಲೇ ಇಡೋದು. ಹಾಗೆ ಇದು ಏನಪ್ಪ ಅಂದರೆ ಈ ಪುಡಿಗಳನ್ನ ಒಂದು ಬಾಕ್ಸಲ್ಲಿ ಹಾಕಿ ಇಡಬೇಕು. ಸದ್ಯಕ್ಕೆ ಕ್ಲೀನ್ ಮಾಡಿದ್ನಲ್ಲ ಅದಕ್ಕೋಸ್ಕರ ಇದರಲ್ಲಿ ಇಟ್ಟಿದ್ದೀನಿ. ಓಪನ್ ಪ್ಯಾಕ್ಸ್ಗಳನ್ನೆಲ್ಲ ಇದರಲ್ಲಿ ಇಟ್ಟಿದ್ದೀನಿ. ಸೊ ಇದಾದ ನಂತರ ನೆಕ್ಸ್ಟ್ ಬಂದರೆ ಹಾಗಿದ್ರೆ ಇದು ಫ್ರೀಜ್ ಝೋನು. ನೀವು ಅನ್ಕೋಬೋದು ಇದರಲ್ಲಿ ವೆಜಿಟೇಬಲ್ಸು ಫ್ರೂಟ್ಸು ಇಡೋ ಬದಲು ಇವರೇನೋ ಇಟ್ಟಿದ್ದಾರಲ್ಲ ಅಂತ. ಸೊ ನಾನು ಹೇಳ್ದಾಗೆ ನಮ್ಮನೆ ಏನೇ ಗ್ರಾಸರೀಸ್ ಜಾಸ್ತಿ ತಂದರೂ ಬೇರೆ ಜಾಗದಲ್ಲಿ ಇಡೋಲ್ಲ. ನಾವು ಇಲ್ಲೇ ಕೈಗೆ ಈಸಿಯಾಗಿ ಅವೈಲಬಲ್, ನಾವು ತರಿಸೋದೇ ಎಷ್ಟು ಬೇಕು ತಿಂಗಳಿಗೆ ಅಷ್ಟೇ ನಾನು ತರಿಸೋದು. ಸೊ ಹಾಗಾಗಿ ಈ ತಿಂಗಳ ಒಂದು ಗ್ರಾಸರೀಸು ಬಾಕ್ಸಿಗೆ ಹಾಕಬೇಕು ಸ್ವಲ್ಪ ಸ್ವಲ್ಪ. ಈ ಕಾಫಿ ಪುಡಿನೂ ಅಷ್ಟೇ 15 ಡೇಸ್ ಅರ್ಧ, ಇನ್ನು 15 ಡೇಸ್ ಅರ್ಧ ಹಾಕ್ತೀನಿ. ಸೊ ಹಾಗಾಗಿ ಈ ಮಂತ್ ಓಪನ್ ಮಾಡಿಲ್ಲ, ಹಾಗಾಗಿ ಇಲ್ಲೇ ಇಟ್ಟಿದ್ದೀನಿ. ಈಗ ಆಟ ಒಂದು ಖಾಲಿ ಆಯಿತು, ನೆನ್ನೆ ಚಪಾತಿ ಇಟ್ಟು, ಈಗ ಇನ್ನೊಂದಿದೆ. ಸೊ ಇದಾಯಿತು. ಆಮೇಲೆ ಇದು ಚಿಕ್ಕ ಪುಟ್ಟ ಪ್ಯಾಕೆಟ್ಸ್ಗಳು ಓಪನ್ ಮಾಡಿ ಬಿಟ್ಟಿರ್ತೀವಿ ನೋಡಿ, ಅವಲಕ್ಕಿ ಆಗಿರ್ಬೋದು ಅಥವಾ ರವೆ ಆಗಿರ್ಬೋದು, ಆ ಪುಟ್ಟ ಪ್ಯಾಕೆಟ್ಸ್ಗಳನ್ನ ಓಪನ್ ಮಾಡಿ ಇಟ್ಟಿರೋದನ್ನ ಇದರಲ್ಲಿ ಹಾಕಿ ಇಟ್ಟಿದ್ದೀನಿ. ಇದಾದಮೇಲೆ ಈ ಕಡಲೆ ಹಾಗೆ ಕಡಲೆ ಬೀಜ ಎರಡನ್ನೂ ಒಂದರಲ್ಲೇ ಹಾಕಿದ್ದೀನಿ. ಸೊ ಇದು ಓಕೆ, ಮೂಂಗ್ ದಾಲು, ಈ ಥರ ಗ್ರಾಸರೀಸ್ನೆಲ್ಲ ಇಲ್ಲಿಟ್ಟಿರ್ತೀನಿ. ಅನ್ಯೂಶುವಲ್ ಆಗಿ ಯೂಸ್ ಮಾಡೋದು, ಇದು ಒಗ್ಗರಣೆಗೆ ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಇಲ್ಲಿ ಕೈಗೆ ಹಿಂಗೆ ಎಳೆದ ತಕ್ಷಣವೇ ಸಿಗೋ ಥರ ಇಲ್ಲೇ ಇಟ್ಟಿದ್ದೀನಿ. ಇಲ್ಲ ಅಂತ ಅಂದರೆ ಹಿಂದೆ ತಳ್ತೀನಿ. ಸೊ ಇದಿಷ್ಟೇ. ಅದಾದಮೇಲೆ ಇಲ್ಲಿ ರವೆ ಓಪನ್ ಆಗಿರೋ ಪ್ಯಾಕ್ಸ್ಗಳೆಲ್ಲ ಇಲ್ಲೇ ಇದ್ದಾವೆ ಅಷ್ಟು. ಮೈದಾ, ಅಕ್ಕಿ ಹಿಟ್ಟು ಬಿಡಿಸ್ಕೊತೀವಿ. ಇನ್ ಕೇಸ್ ಇಲ್ಲ ಅಂದರೆ ಒಂದೊಂದ್ಸಲಿ ಮಾಡ್ತೀನಿ ಆ ಥರ. ಅದಾದಮೇಲೆ ಇದು ಸರಿ ಮಕ್ಕಳದು ಸರಿ ಬರುತ್ತಲ್ಲ, ಅದನ್ನು ಕೂಡ ನಾನು ಇಲ್ಲೇ ಇಟ್ಟಿದ್ದೀನಿ. ಸೊ ಇಷ್ಟೇ ನಮ್ಮ ಫ್ರಿಜ್ಜು. ಅದಾದಮೇಲೆ ಮೇಲ್ಗಡೆ ವಿಚಾರಕ್ಕೆ ಬರೋ ಹಾಗಿದೆ. ಇದರಲ್ಲಿ ಆಲ್ಮೋಸ್ಟ್ ಏನೂ ಇಡಲ್ಲ. ಇಟ್ಟರೆ ಈ ರೀತಿಯಾಗಿ ಗಿಣ್ಣು ಹಾಲು, ಇದು ನಮ್ಮನೆ ವರ್ಷ ಫುಲ್ಲು ಇದ್ದೇ ಇರುತ್ತೆ ಗಿಣ್ಣು ಹಾಲು. ನನಗಂತೂ ಬೇಕೇ ಬೇಕು. ಅದು ಇಲ್ಲ ಅಂತ ಅಂದರೆ ಫ್ರಿಜ್ಜಲ್ಲಿ ಏನೋ ಮಿಸ್ ಹೊಡಿತಾ ಇದೆ ಅಂತ